ಪ್ರೀತಿಯಿಂದ ಚಿಕ್ಕಮ್ಮ ಅಂತ ಕರಿಬಾರ್ದಾ? ನೀನ್ ಅಮ್ಮ ಅಂತ ಕರೆದ್ರೆ ನಂಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಚಿಕ್ಕಮ್ಮ ಅಮ್ಮ ನಿಮ್ಮನ್ನ ಕಟ್ಕೊಂಡಿರೋರು ನಿಜವಾಗ್ಲೂ ಕಟ್ಕೊಂಡಿದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಕ್ಲಿಯರ್ ಆದ್ರೆ ನಾನೇ ನಿಮ್ಮನ್ನ ಫಸ್ಟ್ ಅಮ್ಮ ಅಂತ ಕರೆಯೋದು. ಸರಿ, ಈಗ ಗಂಡ ಹೆಂಡತಿ ಇಬ್ರು ಕೂತ್ಕೊಳ್ಳಿ. ಕೂತ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ತಾನೇ, ಕೂತ್ಕೊಳ್ಳಿ. ಏನ್ರಿ ನಾನು ಈ ಮನೆ ಯಜಮಾನ ಅಥವಾ ಇವ್ರ? ಏನಪ್ಪ ಇವ್ರು ಕೂತ್ಕೊಳ್ಳಲ್ಲ ಬಿಡಿ, ಇವ್ರ ಗಂಡನ ಮುಂದೆ ಸ್ವಲ್ಪ ಜಾಸ್ತಿ. ಮುಂದುವರಿಸಿ. ಸರಿ, ಇವತ್ತು ನಾನೇ ನಿಮ್ಮಿಬ್ಬರಿಗೂ ಊಟ ಮಾಡಿಸ್ತೀನಿ. ನನ್ನ ಕೈ ಇದೆ, ತಿನ್ನಕ್ಕೂ ಬರುತ್ತೆ. ನೀನು ಕೈ ಇದೆ, ತಿನ್ನಕ್ಕೂ ಬರುತ್ತೆ ಅಂತ ನಂಗೆ ಗೊತ್ತು. ಸರಿ, ನಾನು ಊಟ ಮಾಡ್ಸಲ್ಲ, ಕೈ ತುತ್ಕೊಡ್ತೀನಿ. ಪ್ಲೀಸ್ ಬೇಡ ಅನ್ಬೇಡ್ವೋ? ತಗೊಮ್ಮ. Cheers. Carry on. Come on, I say. ತಾರಕ್, ನೀನ್ ಮಯೂರಿಗೆ ಗೊತ್ತಿಲ್ದಂಗ್ ತಾಳಿ ಕಟ್ಟಿದ್ದು ತಪ್ಪಲ್ವಾ? ನೋಡಮ್ಮ ಮಯೂರಿ, ಮದ್ವೆ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತೆ ಅಂತ ಹೇಳ್ತಾರೆ. ಸ್ವರ್ಗದಲ್ಲಿ ನಿಶ್ಚಯ ಆಗಿರೋ ಮದ್ವೆನ ನಾವ್ ಹೇಗಮ್ಮ ಬೇಡ ಅನ್ನಕ್ಕಾಗತ್ತೆ? ಮದ್ವೆ ಅನ್ನೋ ವಿಷಯದಲ್ಲಿ ಹೆಣ್ಣಿನ ಒಪ್ಪಿಗೆ ಇಲ್ಲದೆ ಹಾಗೆಲ್ಲ ಮಾಡಬಾರ್ದು. ಯಾಕೆ ಅಂದ್ರೆ ಮದ್ವೆ ಅನ್ನೋದು ಒಂದ್ ದಿವಸದ ಸಂಬಂಧ ಅಲ್ಲ, ಜೀವ ಇರೋವರೆಗೂ ಇರೋ ಅಂತ ಸಂಬಂಧ. ಆದ್ರೆ ತಪ್ಪಾಗೋಗಿದೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದು ಬೇಡ. ಅವಳಿಗೇನ್ ಬೇಕು ಬೇಡ ಅನ್ನೋದನ್ನ ನೀನ್ ನೋಡ್ತಾ ಇರ್ಬೇಕು. ಆಗಿರೋದನ್ನ ಒಪ್ಕೊಂಡು ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗಿ. ಇವತ್ತಿರೋ ಹಾಗೆ ನಾಳೆ ಇರೋದಿಲ್ಲ, ಎಲ್ಲ ಬದಲಾಗತ್ತೆ. ಮೈ ಸೋ ಕಾಲ್ಡ್ ಚಿಕ್ಕಮ್ಮ ಡ್ಯಾಡು ಡಿಟ್ಟೋ ಹೀಗೇನೆ ಕೈಗೆ ತುತ್ತಿಟ್ಬಿಟ್ಟು ಬಾಯಿಗೆ ಬಂದಂಗ ಮಾತಾಡ್ತಾನೆ ಇರ್ತಾರೆ. ಈಗ ನಾನ್ ತಿನ್ಲಾ ಬೇಡವಾ? ತಿನ್ನೋ ರಾಜ್ಕುಮಾರ. ತಗೋ ತಗೋ. ಸಮೋ, ನೀವು ಅನ್ನು ಅವಳು ಕುತ್ಕೆ ಹಿಡಿದು ಆಚೆ ಹಾಕ್ತೀನಿ. ನನ್ನ ಮಾವನ ವಿರುದ್ಧ ಮಾತಾಡಿದ್ರೆ ನನ್ನ ರಕ್ತ ರಕ್ತ ಕುದಿಯುತ್ತೆ. ಸಮೋ, ಅಖಿಲ, ನಿಮ್ ಬಾವನ್ ಕೈಗೆ ಕಬ್ಬಣ ಕೊಡು. ತುಂಬಾ ಓವರ್ ಆಗಿ ಆಡ್ತಾ ಇದಾರೆ. ಅಲ್ಲ, ನಾನ್ ಸೀರಿಯಸ್ನೆಸ್ ಅರ್ಥ ಆಗ್ತಿಲ್ವಾ ಸಮೋ ನಿನ್ಗೆ? ನೋಡ್ರಿ, ಟೆನ್ಷನ್ ತಗೋಬೇಕಾಗಿರೋದು ನಾವೇ ಶಾಂತ ಮೂರ್ತಿ ತರ ಸುಮ್ನಿರ್ಬೇಕಾದ್ರೆ ನೀವ್ಯಾಕೆ ಜೇಬರ್ ಇಲ್ಲಿ ಬಿಟ್ಕೊಂಡು ಅವ್ರ ತರ ಆಡ್ತಿದ್ದೀರಾ? ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ. ಅಕ್ಕ, ಬಾವನ್ ನೋಡಿದ್ರೆ ಅಯ್ಯೋ ಅನ್ಸುತ್ತೆ ಕಣೆ. ನಿನಗೂ ಅಷ್ಟೇ ಅಮ್ಮ. ಇವ್ರುಗಳ ಜೊತೆಲಿ ಸೇರ್ಕೊಂಡು ಕಾಲಹರಣ ಮಾಡ್ತಾ ಇದ್ರೆ ಅಯ್ಯೋ ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತೆ ಕಿರಿಮಗಳೇ. ರೀ, ನೀವ್ಯಾರು ನನ್ನ ಮಗಳು ಅಂತ ಕರೆಯೋದಕ್ಕೆ? ಇನ್ನೊಂದ್ಸಲ ಹೀಗ್ ಕರೆದ್ರೆ ಸರಿ ಇರೋದಿಲ್ಲ ನೋಡಿ. ಅಲ್ಲಮ್ಮ, ಮಗಳನ್ನ ಮಗಳೇ ಅಂತ ಕರೆಯೋದನ್ನ ಬಿಟ್ಟು ಬೊಗಳೇ ಅಂತ ಕರೆಯಕ್ಕಾಗತ್ತಾ? ನೀನ್ ನನ್ನನ್ನ ಅಮ್ಮ ಅಂತ ಒಪ್ಕೊಳ್ದೇ ಇರ್ಬೋದು, ಆದ್ರೆ ನಾನ್ ನಿನ್ ತಾಯಿನೇ.
ಸ್ವಲ್ಪ ದೊಡ್ಡೋರ್ಗೆ ಮರ್ಯಾದೆ ಕೊಡೋದನ್ನ ಕಲ್ತ್ಕೋ. ಓದೋ ಹುಡುಗಿ ನೀನು.